ಚಲುವ ಕಮ್ಮಿ ಏನು ನಾನು ಚುಣ್ಣನಾದ್ರೂ ಹಾಕೊಂಡ್ ಬರ್ತಾ ಇದ್ದೆ ಅದೂ ಇಲ್ಲಲ್ಲೇ ಕೇಸಿ ನಾಗಾಜವ್ರ ಹತ್ರ ಜನಪದ ಹಾಡ್ ಕಲಿಯಕ್ ಹೋಗಿದ್ದೆ ಹಾಡಕ್ಕೂ ಕುಣಿಯಕ್ಕೂ ಬರ್ತಾ ಇದ್ವಿ ಅನ್ನಂಗಾಯ್ತು ಜೋಡಿ ಹಾಡು ಕುಣಿಲೇನು ಮತ್ತೆ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕೆ ನಾಟಕ ಮುಗಿಸಿ ಗಡಬಡ ಮಾಡಿ ಬರುತ್ತಾಳ ನನ್ನ ಹುಡುಕಿ ಬರುತ್ತಾಳ ನನ್ನ ಹುಡುಕಿ
ಸಿಕ್ಕು ಬಡವರಿಗೆ ಸಿಕ್ಕು. ಲೇ ಚಲಿ ಎಲ್ಲಿ ಅಂತ ಹುಡುಕ್ಬೇಕಲ್ಲ ನೀನ ಯಾರ್ ಜೊತೆ ಕೆರೆ ಹೋದ್ರು ಇಲ್ಲ ಆಂಜನೇಯ ಗುಡಿ ತಕ್ಕ ನೋಡಿದ್ರು ಕಾಂತನ ಅನ್ನತಕ್ಕಂಥ ಮದುವೆ ಯಾಕಂದ್ರೆ ನಿಮ್ಮ ಹತ್ರ ಮನೆ ಹೋಗಿದ್ದೇನು ಅಲ್ಲ ಲೇ ಚಲಿ ಎಲ್ಲಿ ನೋಡಿದ್ರು ನೀನು ಸಿಗಲಿಲ್ಲ ನನ್ನ ಯಾಕೆ ಹುಡ್ಕೊಂಡ್ತಿದ್ದೆ ಅಂತೀನಿ ಲೇ ಚಲಿ ವಯಸ್ಸಿ ಬಂದು ಹಾಕಿ ಯಾವನ್ನಾರ ಹೊಡ್ಕೊಂಡು ನಾನೇ ಬರ್ಬೇಕು ಲೇ ಚಲಿ ನನ್ನ ಹೊಡ್ಕೊಂಡು ಹೋಗೋದು ಈಗ ಈ ಊರಾಗ ಅದು ಯಾವ ಗಂಡಸಿಗ ಇದ್ದಿ ಅಂತೀನಿ ನನ್ನ ನೋಡಲ್ಲ ಚಲಿ ಹುಡುಗನ ಚೆಲುವೆ ಲೇ ಚಲಿ ನೀನ್ ಎಂದಿದ್ದೆಲ್ಲ ಹುಡುಗನ ಸದಾ ಗೊತ್ತಲ್ಲ ಆಗಲ್ಲ ಕರೆ ಮನೆ ಕಡೆ ಹೊತ್ಕೊಂಡು ಹೋಗ್ತಾರ ಅಷ್ಟೊಂದು ಧೈರ್ಯಶಾಲಿನ ಮಗನನ್ನ ಹಂಗನೇ ಕರೆ ಮಾಡ್ತೀನಿ ನೋಡ ಬಿಡೋಣ ಅದೇ ಚಲಿ ಕರಿತಿದ್ದೆ ಆದ್ರೆ ನನಗೆ ಲಾಸ್ ಆಗ್ತೈತಮ್ಮ ಯಾಕಂದ್ರೆ ನನ್ನ ಬಿಟ್ಟು ನೀನ್ ಸದಾ ಪ್ರೀತಿ ಮಾಡಿದ್ರೆ ನಾನೇನ್ ಮಾಡೋದು ಬರ್ತಾರ ಅವನ ರೆಡಿ ಅದೇ ನನಗೆ ಲಾಸ್ ಆಗ್ತೈತಿ ಅದೇ ಚಲಿ, ಈಗ ಸುದ್ದಿ ಬಿಡು ನಡಿ ಮನೆ ಎಲ್ಲ ಓಡಿ ಸುತ್ತಾನೆ ನೀನು ಒಂದೇ ಒಂದು ನೋಡಿ ಐತೆ ಅದನ್ನು ಸುತ್ಕೊಂಡು ಬಂದ್ಬಿಡ್ತೇನೆ ತಪ್ಪು ಬಿಡ ಓಡಿ ಸುತ್ತ ಓಡಿ ನಮ್ಮ ಅಳಬೇಡ ಸುಮ್ಮನೆ ನಿಂತ್ಕೊಳ್ಳಿ ಹೆಚ್ಚನೆ ನಿನ್ನ ಮೇಲೆ ನಾನು ನಿನ್ನ ಕೈ ಎತ್ತಂಗಿಲ್ಲ ನನ್ನ ಗೆಳತಿ ನನ್ನ ನೋಡಿ ನೀನಗುತ್ತಿ ಓಣೆ ಹಿಡಿದು ನಾ ಬರುವಾಗ ಹಲ್ಲ ಹೊಡಿತಿದಿ ನಿಂತ ಕಿಟಿಗಾಗ ಮನಸ್ಸಾತು ನಿನ್ನ ಮ್ಯಾಲ ಮನಸ್ಸಾತು ನಿನ್ನ ಮ್ಯಾಲ ಮನಸ್ಸಾತು ನಿನ್ನ ಮ್ಯಾಲ ಮನಸ್ಸಾತು ನಿನ್ನ ಮ್ಯಾಲ ಚೈನ ನೋಡಿ
ನನ್ನ ಕೊಡದಿಯ ಮನಸ್ಸಾತು ನಿನ್ನ ಬಸವಣ್ಣನ ಚಂದ್ರಾಗ ತುಂಬ ಹೊತ್ತು ತಲೆನಾಗ ಓಡಿ ಹಿಡಿದು ನೀ ಬರುವ ನವಿಲು ನಡಿಗೆ ನಡೆದಾಗ ಬಸವಣ್ಣನ ಚಂದ್ರಾಗ ತುಂಬ ಹೊತ್ತು ತಲೆನಾಗ ಓಡಿ ಹಿಡಿದು ನೀ ಬರುವ ನವಿಲು ನಡಿಗೆ ನಡೆದಾಗ ನೋಡಿ ನನ್ನ ಕೊಡದಿಯ ಮನಸ್ಸಾತು ಈ ಹೃದಯದ ಅಗ್ನಿ ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ. ಗತಕಾಲವೇ ನನ್ನ ನೋವಿನ ಕಥೆಗೆ ಸಾಕ್ಷಿ ನುಡಿಯುತ್ತಿದೆ, ಮೋಸಕ್ಕೆ ಮೋಸ ಎನ್ನುತ್ತಿದೆ. ಆನಂದಿಸಿದವರು ಆನಂದಿಸುವ ಇಂದು ನೀನು ನನ್ನ ಜೊತೆಗೆ ಬಂದಿರುವುದು ಆನೆ ಬರ ಬಂದಂತಾಗಿದೆ. ಇನ್ನು ಮುಗಿಯಿತು ಮಗನೇ ನಿನ್ನ ಕತೆ. ಒಂದು ರಾವಣ ರಾಜ್ಯಕ್ಕೆ ಸೀಮೆಯಾಗಿ ಹನುಮಂತವಾಗಿದ್ದು ಸೀತೆಯನ್ನು ಪತ್ರ ಮಾಡಲೆಂದು. ಇಂದು ಈ ಸೂರ್ಯನ ಮನೆಗೆ ಕಾಂಚನವಾಗಿರುವುದು ಆ ಅಣ್ಣನ ಮನೆಯನ್ನು ಬುಡಮೇಲೆ ಮಾಡಲೆಂದು. ಇಲ್ಲಿಗೆ ಮುಗಿಯಿತು ಮಗನೇ ನಿನ್ನ ಸ್ವಯಂ ಕಥೆ. ಇಲ್ಲಿಗೆ ಬರುವ ಆ ಸೂರ್ಯನಿಗೆ ನಾವು ಕಟ್ಟಿದ ಕಟ್ಟು ಕಥೆಯಲ್ಲಿ ಹೇಳಿ
ಅವನ ಮನಸ್ಸಿನಲ್ಲಿ ಸೇಡಿನ ಕಟ್ಟೆಯನ್ನು ಕಟ್ಟು. ಅವನು ಶಿವಯ್ಯನ ಮನೆಗೆ ಹೋಗಿ ಆ ಶಿವಯ್ಯನ ಹೆಂಡತಿ ಸೌಂದರ್ಯನ ಶೀಲವನ್ನು ಸುಟ್ಟು ಬರುತ್ತೇನೆ. ಮಗನೇ ರಾಜ, ನನ್ನ ಕೈಯಲ್ಲಿ ನೀನು ಕೊತ್ತಂಬರಿ ಬೀಜ. ರೂಪಾಯಿ ರಾಜ, ದುರಾಸೆ ದುಃಖಕ್ಕೆ ಮೂಲ. ಅದು ತಿಳಿಯದು ನಿನಗೆ ಈ ಗಜೇಂದ್ರನ ಜಾಲ. ನಿಧಾನವಾಗಿ ಕತ್ತರಿಸಿ ಹಾಕುತ್ತೇನೆ ನಿನ್ನ ಸೊಕ್ಕಿನ ಬಾಲ. ನಿಮ್ಮ ಮಾತಿನಂತೆ ಸೂರ್ಯನನ್ನು ಕರೆದುಕೊಂಡು ಬಂದಿದ್ದೇವೆ. ಅದೇನಂತ ಮಾತನಾಡಿ. ಸೂರ್ಯ, ನೀನು ತಿಳಿದುಕೊಂಡಂತೆ ಆ ಶಿವಣ್ಣ ಒಳ್ಳೆಯವನಲ್ಲ. ನಿನ್ನ ತಾಯಿಗೆ ವಿಷ ಹಾಕಿ ಕೊಂದ ದ್ರೋಹಿಯವನು. ಹೌದು ಗಜೇಂದ್ರ, ಈ ವಿಷಯ ನನಗೆ ಕಾಂಚನಿಂದ ತಿಳಿಯಿತು. ಶಿವಣ್ಣ, ನಾನು ತಂದೆ ಸಮಾನ ಎಂದು ತಿಳಿದಿದ್ದೆ. ಅವನು ಈ ಕುತಂತ್ರ ಇಂದು ತಿಳಿಯಿತು ನನಗೆ. ಸೂರ್ಯ, ಇನ್ನೊಂದು ವಿಷಯ. ಆ ಅರ್ಜುನ ಶಿವಣ್ಣನ ಸ್ವಂತ ತಮ್ಮನಲ್ಲ. ದುರ್ಗದ ಬಸ್ತಿಯಲ್ಲಿ ಸಿಕ್ಕ ಅನಾಥ ಹುಡುಗನವನು. ಓ, ಹೌದೇನು? ಇದು ನನಗೆ ಗೊತ್ತಿರಲೋ ವಿಷಯ. ಶಿವಣ್ಣ ಇಷ್ಟು ಮೋಸಗಾರೆಂದು ನನಗೆ ಗೊತ್ತೇ ಇರಲಿಲ್ಲ. ನೀನು ಹುಷಾರಾಗಿರಬೇಕು ಸೂರ್ಯ. ಯಾವ ಮಾಡಿದರೆ ಅಣ್ಣನ ಅರಮನೆ ನಂತರ ಆ ಶಿವಣ್ಣ ಅಣ್ಣನ ಅರಮನೆ ತಾನು ಅರ್ಜುನನಿಗೆ ಸೇರುತ್ತದೆ. ಹುಷಾರಾಗಿರಬೇಕು. ಪ್ರಭು ಅರ್ಜುನ, ನನಗೆ ಧೈರ್ಯ ಒಂದು ಸ್ವಲ್ಪ ಕಡಿಮೆ. ನೀವು ಸಹಾಯ ಮಾಡೋದಾದರೆ ಆ ಶಿವಣ್ಣ ನನ್ನ ತಾಯಿಯನ್ನು ಕೊಂದ ಅವನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಸಹಾಯದ ಚಿಂತೆ ಬಿಡು ಸೂರ್ಯ. ನಿನ್ನೊಂದಿಗೆ ನಾವಿದ್ದೇವೆ. ಏ ಶಿವ್ಯ, ನೀನು ಮಾಡಿದ್ದ ಆಟ ಇಲ್ಲದಿದೆಯಲ್ಲ ಮಗನೇ. ಇನ್ನು ಮುಂದೆ ನೋಡು, ನಾವು ಮಾಡಿದ್ದೆ ಆಟ. ಸೌಂದರ್ಯ, ಈ ಕುದುರೆ ಓಟ ಸ್ಪರ್ಧೆಯಲ್ಲಿ ನನ್ನ ತಮ್ಮ ಈ ಸರಿ ಗೆದ್ದೇ ಗೆಲ್ಲುತ್ತಾನಲ್ಲವೇ? ಗೆದ್ದೇ ಗೆಲ್ಲುತ್ತಾನೆ ಅಂದರೆ ಖಂಡಿತವಾಗಿಯೂ ಅವನು ಗೆದ್ದೇ ಗೆಲ್ತಾನೆ. ಯಾಕೆ ಗೊತ್ತಾ? ಸೋಲು ಅನ್ನುವ ಪದ ಅವನ ಹತ್ತಿರ ಸಹಿತ ಬರೋದಿಲ್ಲ. ನಿಜ ಸೌಂದರ್ಯ, ಸಾಹಸ ಸಾಧನೆ ಎಂದರೆ ನನ್ನ ತಮ್ಮನಿಗೆ ನೀರು ಕುಡಿದಂತೆ. ಅವನು ಛಲ ಬಿಡದ ಹಠವಾದಿ. ಅವನು ನೋಡಿ, ಅದು ನಂಬಿಕೆ ಇದೆ ಸೌಂದರ್ಯ ನನಗೆ. ಅದು ನನ್ನ ತಮ್ಮನು.
ಹೌದು, ಇಂದಿನ ಪಂದ್ಯದಲ್ಲಿ ನನ್ನ ಮೈದಾನ ಏನಾದ್ರೂ ಬೆಳ್ಳಿ ಕಡಗವನ್ನ ಗೆದ್ದು ಬಿಟ್ರೆ ಅವನ ಮೆರವಣಿಗೆಯನ್ನ ನಾವು ಅದ್ಧೂರಿಯಾಗಿ ಮಾಡೋಣ. ಆಯ್ತು ಸೌಂದರ್ಯ, ನೀನು ಹೇಳಿದಂತೆ ಮಾಡುತ್ತೇವೆ. ನೀನು ಸೌಂದರ್ಯ ಹೆಸರಿಗೆ ತಕ್ಕ ಸೌಂದರ್ಯ ದೇವತೆ ನೀನು. ನನ್ನ ತಮ್ಮನಿಗೆ ಹಟ್ಟಿಗೆಯಾಗಿ ನನಗೆ ಹೆಂಡತಿಯಾಗಿ ಈ ಮನೆಯ ಸೌಂದರ್ಯ ದೇವತೆಯಾಗಿರುವೆ ಸೌಂದರ್ಯ ನೀನು. ಅಲ್ಲದೆ ನೀವೇನು ಬರೀ ಇದೇ ರೀತಿ ನನ್ನ ಹೊಗಳದಲ್ಲಿ ಕಾಲ ಕಳೆಯುತ್ತೀರೋ ಅಥವಾ ನಿಮ್ಮ ಸಿಹಿ ಮುತ್ತಿಗಾಗಿ ಕಾದು ನಿಂತಿರುವ ನನಗೆ ಸಿಹಿ ಮುತ್ತನ್ನ ಕೊಟ್ಟು ನನ್ನ ಮನಸ್ಸನ್ನ ಸಂತೈಸುತ್ತೀರೋ? ಬಾ ಚಿನ್ನ, ನಿನ್ನ ತುತ್ತಿಗೆ ನನ್ನ ತುಟಿಗಳು ಕಾದಿವೆ. ಬಾ ಚಿನ್ನ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ,
ನೋಡಿ, ನೀವು ನನ್ನದೊಂದು ಮಾತು ನಡೆಸ್ಕೊಡ್ತೀನಿ ಅಂತ ಸೌಂದರ್ಯ, ನಿನ್ನ ಮಾತನ್ನು ನಡೆಸಿಕೊಡ್ತೇನೆ ಸೌಂದರ್ಯ. ನೋಡಿ, ಎಂಥ ಸಂದರ್ಭ ಬರಲಿ, ಎಷ್ಟೇ ಕಷ್ಟ ಆದ್ರೂ ಕೂಡ ಈ ಅಣ್ಣನ ಅರಮನೆ ಎರಡಾಗದಂತೆ ನೀವು ನೋಡಿಕೊಳ್ಬೇಕು. ಹಾಗಂತ ನನಗೆ ಮಾತು ಕೊಡಿ. ಸೌಂದರ್ಯ, ಎಂದಿಗೂ ಈ ಹಣ್ಣಿನ ಮನೆ ಏನಾಗದಂತೆ ನಾನು ನೋಡಿಕೊಳ್ಳುತ್ತೇನೆ. ಆಯ್ತು, ನಿಮ್ಮ ಮಾತನ್ನು ಕೇಳಿ ನನಗೆ ತುಂಬಾ ಸಂತೋಷ ಆಯ್ತು. ಹಾಗಾದ್ರೆ ನೀವು ಹೋಗಿ ನನ್ನ ಮೈದುನನ್ನ ಕರ್ಕೊಂಬನ್ನಿ, ನಾನು ಆದಷ್ಟು ಬೇಗನೆ ಆರತಿಗೆ ರೆಡಿ ಮಾಡ್ತೀನಿ. ಸೌಂದರ್ಯ, ಹೋಗಿ ನನ್ನ ಮೈದನನ್ನು ಕರೆದುಕೊಂಡು ಬರ್ತೇನೆ ಸೌಂದರ್ಯ, ಕರೆದುಕೊಂಡು ಬರ್ತೇನೆ. ಹಾಗೆ ಬೇಗ ಬಂದ್ಬಿಡಿ. ಅಲ್ಲಿ ಇಲ್ಲಿ ಎಲ್ಲಿ ಹೋಗ್ಬೇಡಿ. ಯಜಮಾನ್ರೇ, ಎಂದು ಈ ಅಣ್ಣನವರ ಮನೆಗೆ ಆಗಮನ ಏಕೆ ಗೊತ್ತೇ? ಅಂದು ನನ್ನ ಮಗನ ಮೇಲೆ ನಾಣ್ಯವನ್ನು ಎಸೆದು ಆ ಶಿವಣ್ಣನ ಹೆಂಡತಿಯ ಶೀಲವನ್ನು ಸುಡಲು. ಸೌಂದರ್ಯ, ಓಹೋ, ನೀನೇಕೋ ಇಲ್ಲಿಗೆ ಬಂದೆ? ಸೌಂದರ್ಯ, ಕಾರಣವಿಲ್ಲದೆ ಬರುವವನಲ್ಲ ಈ ರಾಜ. ಅದೇನು ಕಾರಣ ಅಂತ ತಿಳಿಸಿ ಮೊದಲು ಇಲ್ಲಿಂದ ತೊಲಗು. ಯಾಕಿದ್ರೆ ನಾನು ನನ್ನ ಮೈದುನನಿಗೆ ಆರತಿ ರೆಡಿ ಮಾಡಬೇಕು. ಆರತಿ? ಈ ಮನೆಗೆ ಬಂದಿರುವ ಸರದಾರನಿಗೆ ಆರತಿ ಎತ್ತುವುದನ್ನು ಬಿಟ್ಟು ಎಲ್ಲರಿಗೂ ನಿನ್ನ ಮೈದುನನಿಗೆ ಆರತಿ ಎತ್ತುವನೆಂದು ಹೇಳ್ತಿರುವೆಯಲ್ಲ, ನೀನೆಂತ ಮೂರ್ಖ ಹೆಣ್ಣು. ಅಂದರೆ ನಿನ್ನ ಮಾತಿನ ಅರ್ಥ? ಅರ್ಥ? ಸೌಂದರ್ಯ, ಸೌಂದರ್ಯ ರೂಪರಾಶಿಯ ಸಂಪತ್ತು ನಿನ್ನದು. ಇನ್ನು ನಿನ್ನ ಸೌಂದರ್ಯದ ಸಾಮ್ರಾಜ್ಯವನ್ನು ಆಳುವ ಆಸೆ ನನ್ನದು. ಮುಚ್ಚೋ ಬಾಯ್ನ. ನನ್ನ ಸೌಂದರ್ಯವನ್ನ ಹೊಗಳುವುದಕ್ಕೆ ನೀನ್ಯಾರೋ? ನನ್ನನ್ನ ಆಳುವುದಕ್ಕೆ ಹುಲಿಯಂತ ನನ್ನ ಗಂಡನಿದ್ದಾನೆ. ನಿನ್ನ ಗಂಡನಿಗೆ ಹಲ್ಲ ತೊಡಲು ನನ್ನ ಹತ್ತಿರ ಖಳನಾಯಕನ ತಂಡವೇ ಇದೆ. ನಿನ್ನ ತಂಡವನ್ನ ಚಿತ್ರ ಚಿತ್ರ ಮಾಡುವುದಕ್ಕೆ ಬಂದೇ ಬರುತ್ತಾನೆ ನನ್ನ ಮೈದನ ಅರ್ಜುನ ಪೊಂಡನಾಗಿ. ಆ ಪಂಡನಿಗೆ ಹಲ್ಲ ತೊಡಲು ಇವನೊಬ್ಬ ಪಂಡ ರೆಡಿಯಾಗಿದ್ದಾನೆ ಕಣ.
ಪಂಡ ನನ್ನ ಗಂಡ ಇಲ್ಲಿಗೆ ಬಂದ್ರೆ ನನಗಲ್ಲೇ ಬೀಳುವುದು ಈ ನಿನ್ನ ಚಂಡ. ನನ್ನನ್ನು ಕಂಡರೆ ಹೆದರಿ ಓಡುವವ ನಿನ್ನ ಗಂಡನೊಬ್ಬ ಚಂಡ ಕಣೆ. ನನ್ನ ಗಂಡನನ್ನ ಕೆಣಕಿ ನೋಡು, ಕ್ಷಣದಲ್ಲೇ ಉರುಳಿ ಬೀಳುತ್ತದೆ ಈ ನಿನ್ನ ರುಂಡ. ಏ ಸೌಂದರ್ಯ, ನಿನ್ನ ಗಂಡಿನ ಪೌರುಷವನ್ನು ಕೊಚ್ಚಿ ಹೇಳಿದರೆ ಮೆಚ್ಚಿಕೊಳ್ಳಲು ಇಲ್ಲಿ ಯಾರೂ ಹುಚ್ಚರಿಲ್ಲ. ಅಣ್ಣನ ಹರಮನೆಯ ಮಡದಿಯಾಗಿರುವ ನೀನು ಬಯಸಿ ಬಂದರೆ ನಿನಗೆ ಕಾಣದ ಸುಖವನ್ನು ಕೊಡುತ್ತೇನೆ. ಬೆಂಕಿ ಹಚ್ಚು ಆ ನಿನ್ನ ಕಾಣದ ಸುಖಕ್ಕೆ. ಏ ಅವಿವೇಕಿ, ಪರಸ್ತ್ರೀಯರನ್ನ ತಾಯಿಯ ಸಮಾನ ಅಂತ ತಿಳಿದು ನೋಡಿದರೆ ನಿನ್ನ ಜೀವನ ಪಾವನವಾಗುತ್ತೆ ಕಣೋ. ಜೀವನವೆಂಬುದು ದಿನನಿತ್ಯ ಕಾಣುವ ದುರಾಸೆ. ನನಗೆ ಜೀವನದ ಬಗ್ಗೆ ಪಾಠ ಬೇಡ. ಸುಮ್ಮನೆ ನೀನು ಬಯಸಿ ಬಂದರೆ ಆ ನಿನ್ನ ಶಿವನನ್ನು ಶಿವನ ಪಾದಕ್ಕೆ ಕಳಿಸಿ ಬಿಡುತ್ತೇನೆ. ಮುಚ್ಚ ಬಾಯ್ನ. ಶಿವನ ಪಾದ ಸೇರಬೇಕಾಗಿರುವುದು ಅವರಲ್ಲ ಕಣೋ, ನೀನು. ನೋಡು, ಒಂದು ಹೆಣ್ಣಿಗೆ ತನ್ನ ಗಂಡನೇ ಅವಳ ಸರ್ವಸ್ವ ಅಂತ ತಿಳಿದು ಜೀವನ ಮಾಡುತ್ತಾಳೆ. ನನಗೆ ಬೇಕಾಗಿರುವುದು ನನ್ನ ಗಂಡ, ಅರ್ಥಾತ್ ನನ್ನ ಕುಂಕುಮ. ಸೌಂದರ್ಯ, ಕುಂಕುಮದ ಬಗ್ಗೆ ಕಳಕಳಿ ಇಟ್ಟು ಮಾತನಾಡಿದ ಮೊದಲು ಹೆಣ್ಣನೇನ? ಸೌಂದರ್ಯ, ಹೋದ ಗಂಡನಿಗೆ ಗರತಿಗೆ ಕುಂಕುಮ ಭೂಷಣ, ಆದರೆ ನಿನ್ನದು ಬರೀ ಭಾಷಣ ಕಣೆ. ಗೌಡು ಕಾಂಚನ ದಾಸಗೆ ಹೋದ ಗಂಡನಿಗೆ ದಾರಿ ತೋರಿಸುವಳು ವಸನ. ಕುಂಕುಮವೆಂದರೆ ಹಣೆಗೆ ಕುಂಕುಮವಿಟ್ಟು ಪೂಜೆ ಮಾಡುವುದು ಹಿಂದಿನ ನಾರಿಯರ ಲಕ್ಷಣ. ಆದರೆ ಇಂದು ನೀನು ಕುಂಕುಮದ ಬಗ್ಗೆ ಭಾಷಣ ಬಿಡುವುದನ್ನು ಬಿಟ್ಟು ಈ ರಾಜನ ಜೊತೆ ಸೇರಿದರೆ ನಿನಗೆ ಕಾಣುವ ಸುಖವನ್ನು ಕೊಡುತ್ತೇನೆ. ಬಾಯಿ ಮುಚ್ಚೋ ಪಾಪಿ. ಯಾರಿಲ್ಲದ ಸಮಯವನ್ನು ನೋಡಿ ನನ್ನ ಮನೆಗೆ ಬಂದು ನನ್ನನ್ನೇ ಕೈ ಹಿಡಿದು ಎಳೆದಾಡಲು ಬರ್ತಾ ಇದೆಯಲ್ಲ. ಒಳ್ಳೆಯ ಮಾತಿನಿಂದ ಹೇಳ್ತಾ ಇದ್ದೀನಿ, ಮನೆ ಕಾಲ್ಕಿತ್ತು ಇಲ್ಲಿಂದ. ಸೌಂದರ್ಯ, ಗಂಡನೆದುರು ತಾಳಿ, ಹೆಣ್ಣಿನೆದುರು ಕೂಡಿ ಕತ್ತಲಾದ ಶುರುವಾಗುವುದು ನಿಮ್ಮಂತಹವರ ವಲಸು ಚಾಳಿ. ಇದೇನು ನನಗೆ ಹೊಸದಲ್ಲ ಸೌಂದರ್ಯ. ಬಾರೆ ನನ್ನ ಮುತ್ತಿನ
ಸುಳಿಯಲು ಸೊಗಸು ನಡೆಯಲು ಆಸೆ ಮನಗಳು ಪ್ರೇಮ ಕಂಗಳು ಪ್ರೇಮ ತುಟಿಗಳು ಬೆಳಕಿ ಹಾಡುವ ನಡುವೆ ಸುಳಿಯಲು ಸೊಗಸು ನಡೆಯಲು ಆಸೆ ಮನಗಳು ನಾಡಲು ನೀನು ಸೊಗಸು ಕ್ಷಣ ಕಣ್ಣಲ್ಲಿ ತುಟಿ ತುಟಿಯಲ್ಲಿ ಸೇರಿ ನಲಿಯಲಿ ಮನವ ತುಳಿಯಲಿ ಹೃದಯ ಹಾಡಲಿ ಕಣ್ಣಲ್ಲಿ ತುಟಿ ತುಟಿಯಲ್ಲಿ ಸೇರಿ ನಲಿಯಲಿ ಮನವ ತುಳಿಯಲಿ ಹೃದಯ ಹಾಡಲಿ ಗಾನದ ಹೃದಯಗಳೇ ಮರೆತು ಸೌಂದರ್ಯ ನಿನಗೆ ಮನಸ್ಸಿಲ್ಲ ಅಲ್ಲವೇ? ಈ ಒಂದು ರೂಪಾಯಿ ನಾಣ್ಯವನ್ನು ತೋರುತ್ತೇನೆ. ರಾಗ ಬಿದ್ದರೆ ನಿನ್ನನ್ನು ಬಿಟ್ಟು ಹೋಗುತ್ತೇನೆ, ಕಾಣುವಿದ್ದರೆ ನಿನ್ನನ್ನು ಬಿಡುವುದಿಲ್ಲ. ಸೌಂದರ್ಯ, ಬೇಕಿರುವುದು ರಾಜ, ಇಂದು ನಿನ್ನನ್ನು ಬಿಡುವುದಿಲ್ಲ ಸೌಂದರ್ಯ. ಸೌಂದರ್ಯ, ನಿನಗೆ ಹೆಣ್ಣು ಅವಕಾಶ ನೀಡುತ್ತೇನೆ. ನೀನಾಗೆ ಬಂದು ನನ್ನ ಸೇರಿದರೆ ಒಳ್ಳೆಯದು, ಇಲ್ಲವಾದರೆ ನೀನಾಗಿಯೇ ಈ ವಿಷಯವನ್ನು ಕುರಿತು ಕಾಣಬಿಡು. ಪಾಪಿ, ಏನಂದೆ ನೀನು? ನಾನು ನಾನು ನನ್ನ ಶೀಲವನ್ನ ನಿನಗೆ ಅರ್ಪಿಸಬೇಕು ಅಂತ ಹೇಳ್ತಾ ಇದ್ಯಾ? ಏನ್ ನೀಚ! ನಾನು ಬದುಕಿದರೆ ಶೀಲವತಿಯಾಗಿ ಗಣತಿಯಾಗಿ ಬದುಕುತ್ತೇನೆ ಹೊರತು ಯಾವುದೇ ಕಾರಣಕ್ಕೂ ನಿನ್ನಂಥ ಒಬ್ಬ ಚಾಂಡಾಲನಿಗೆ ಸೆರಗು ಹಾಸಿ ಸೂಳೆಯಾಗಿ ಬದುಕಲು ಸಾಧ್ಯವೇ ಇಲ್ಲ. ಅದಕ್ಕಾಗಿ ಈಗ ನೀನು ಕೊಟ್ಟಿರುವ ವಿಷವನ್ನ ನಾನು ಕುಡಿದಿದ್ದೇನೆ. ಇನ್ನು ಮುಂದೆ ನನ್ನ ಸಾವಿನಿಂದ ನಿನ್ನ ಅಂತ್ಯವಾಗುವುದು ಖಂಡಿತ.
ಇವನು ರೂಪಾಯಿ ರಾಜ. ಇವನು ರಾಜ. ಒಲಿಗೆ ಮಜ. ಎದುರಾದರೆ ಇಡೀ ಭೂಮಂಡಲದಿಂದಲೇ ವಜ. ಸೌಂದರ್ಯ, ಸೌಂದರ್ಯ, ನಿನ್ನ ಮೈದುನ ಬಂದನೇ ಬೇಗ ವಾರ್ತೆ ತಕೊಂಡು ಬಾ. ಅತ್ತಿಗೆ ಬೇಗ ಬಾರಮ್ಮ. ಅವಳು ಸೌಂದರ್ಯ ದೇವರ ಮನೆ ಸೇರಿದರೆ ಮುಗಿದೇ ಬಿಟ್ಟು ಗಣಪ ನಮ್ಮನ್ನೆಲ್ಲ ಮರೆತು ಬಿಡುತ್ತಾಳೆ. ನಾನು ಒಳಗಡೆ ಹೋಗಿ ಸೌಂದರ್ಯನ ಕರೆದುಕೊಂಡು ಬರುತ್ತೇನೆ. ಅತ್ತಿಗೆ ಏನಾಯ್ತು ಅತ್ತಿಗೆ? ಸೌಂದರ್ಯ, ಏನಾಯ್ತು ಅತ್ತಿಗೆ? ಮಾತನಾಡು ಅತ್ತಿಗೆ, ಮಾತನಾಡು. ಅಣ್ಣ, ನೀನು ಬರುವ ಮುಂಚೆ ಅತ್ತಿಗೆ ಚೆನ್ನಾಗಿದ್ದೇವೆ ತಾನೆ? ಅರ್ಜುನ ಚೆನ್ನಾಗಿದ್ದಾಳಪ್ಪ, ಚೆನ್ನಾಗಿದ್ದಾಳೆ. ಚಿಕ್ಕ ಮಗುವಿನಂತೆ ಎಲ್ಲವೂ ಬಿಸಿ ಮಾತನಾಡಿದಳಪ್ಪ, ಮಾತನಾಡಿದಳು. ನನ್ನ ಮೈದಿನ ಕುರಿಯಾಟ ಸ್ಪರ್ಧೆಯಲ್ಲಿ ಗೆದ್ದು ಬೆಳ್ಳಿ ಕೊಡುತ್ತೇನೆ. ಧರ್ಮದ ದಾರಿಯನ್ನು ತೋರಿಸಿ ನನ್ನನ್ನು ಬೆಳೆಸಿದ ತಾಯಿ, ನನ್ನನ್ನು ಸೂರ್ಯನಾಗಿ ಬೆಳೆಸಿದ ತಾಯಿ, ಅದರ ಪ್ರತಿಫಲವಾಗಿ ನನ್ನನ್ನು ಸೋಲಿಸುವ ಕಂಡು ಇನ್ನು ಹುಟ್ಟಿದ ತಾಯಿ. ನಿನ್ನ ಆಸೆಯಂತೆ ನಾನು ಬೆಳ್ಳಿ ಕಡಗ ಎತ್ತುಕೊಂಡಿದ್ದೇನೆ ತಾಯಿ. ಒಂದು ಸಾರಿ ನನ್ನನ್ನು ನೋಡಮ್ಮ ಅತ್ತಿಗೆ. ಅಣ್ಣ, ಅತ್ತಿಗೆ ನನ್ನನ್ನು ನೋಡುತ್ತಿಲ್ಲ ತಾಯಿ. ಒಂದು ಸಾರಿ ಹೇಳಣ್ಣ ಅತ್ತಿಗೆ ನನ್ನನ್ನು ನೋಡಲು. ಅರ್ಜುನ, ನಮ್ಮ ಸಂಕಟವನ್ನು ನೋಡೋದಕ್ಕಾಗುತ್ತಿಲ್ಲ ಅರ್ಜುನ. ಆ ದೇವರು ನನ್ನ ಅತ್ತಿಗೆಯನ್ನು ಕಳೆದುಕೊಂಡ. ಸೌಂದರ್ಯ, ನನ್ನನ್ನು ಬಿಟ್ಟು ಸೌಂದರ್ಯ. ಒಂದೇ ಒಂದು ಸಾರಿ ನನ್ನನ್ನು ಸ್ವಾಮಿ ಅಂತ ಕರೆ ಸೌಂದರ್ಯ. ನೀನು ಗಿಳಿಯಿಂದ ಸಾಕಿದ ಅರ್ಜುನ ಬಂದು ಬೆಳ್ಳಿ ಕರಿಯ ತಂದು ಗೆದ್ದ ಬಂದಾನೆ. ಅವನಿಗೆ ಹಾಲು
ಹೊತ್ತಿಗೆ ಸರಿಯಾಗಿ ನನಗೆ ತುತ್ತುಡಿಸಿ ನೆತ್ತಿಗೆ ಎಣ್ಣೆ ಹಚ್ಚಿ ಬಂಗಾಳಿ ತಪ್ಪಿನಲ್ಲಿ ಈ ಪ್ರಪಂಚವನ್ನು ನೋಡುವಂತೆ ಮಾಡಿದೆ ತಾಯಿ ನೀನು. ಆದರೆ ಇಂದು ನೀನು ಕಣ್ಮುಚ್ಚಿ ಕಣ್ಮರೆಯಾಗಿರುವೆಯಲ್ಲ ತಾಯಿ. ಇಂದು ನೀನು ಕಣ್ಮುಚ್ಚಿ ಕಣ್ಮರೆಯಾಗಿರುವಲ್ಲ ತಾಯಿ. ಒಂದು ಸಾರಿ ನನ್ನನ್ನು ನೋಡಮ್ಮ ತಾಯಿ. ಹೊತ್ತಿಗೆ ಅರ್ಜುನ, ಕಣ್ಮುಚ್ಚಿ ಕಣ್ಮರೆಯಾಗುವುದನ್ನು ತಿಳಿದುಕೊಳ್ಳಬೇಡ ಅರ್ಜುನ. ನಿನ್ನೊತ್ತಿಗೆ ಕಣ್ಣು ಮುಚ್ಚಿರೋ ಕಾಡುವಳು, ಕಣ್ಣು ಬಿಟ್ಟರು ಕಾಡುವಳು ಅರ್ಜುನ. ಹೇಳು ದೇವತೆ ಅರ್ಜುನ, ದೇವತೆ ಅರ್ಜುನ, ದೇವತೆ. ಏನಾಯ್ತಮ್ಮ? ಮಾತಾಡಮ್ಮ. ಕಂಚನ, ಮೊದಲು ಪೊಲೀಸರಿಗೆ ಫೋನ್ ಮಾಡು. ಕರೆದಿ ಇಲ್ಲಿ. ಹೊತ್ತಿಗೆ ಆ ಸಾವಿನ ಸುತ್ತ ಗೊತ್ತಾಗಬೇಕಾದರೆ ಇಲ್ಲಿ ಪೊಲೀಸರು ಬರಲೇಬೇಕು. ನನ್ನ ಸಾವಿಗೆ ಯಾರೂ ಕಾರಣವಿಲ್ಲ. ನಾನೇ ಕಾರಣ ತೋರಿಸಿ ಅಣ್ಣ, ಇದರಲ್ಲೇನೋ ಸಂಚಿದೆ. ನನ್ನ ಅತ್ತಿಗೆ ಸಾವಿಗೆ ಕಾರಣನಾದವನು ಎಲ್ಲೇ ಅಡಗಿದ್ದರೂ ಅವರ ರುಂಡವನ್ನು ಕಡಿದು ನಿನ್ನ ಕಾಲಡಿಯಲ್ಲಿ ಹಾಕುತ್ತೇನಣ್ಣ. ನಿನ್ನ ಅಪ್ಪನ ಕೊಡಣ್ಣ, ಅಪ್ಪನ ಕೊಡು. ಸಮಾಧಾನ ಮಾಡಿದ್ದು ಅರ್ಜುನ, ಸಮಾಧಾನ ಮಾಡಿದ್ದು. ಸತ್ತು ಹೋದ ಅರ್ಜುನ ನಿಮ್ಮತ್ತಿಗೆ ಮರಳಿ ಬರುವುದಿಲ್ಲ ಅರ್ಜುನ, ಮರಳಿ ಬರುವುದಿಲ್ಲ. ಸಮಾಧಾನ ಮಾಡಿಕೊಂಡು ಅಂತ್ಯ ಸಂಸ್ಕಾರ ಮಾಡೋಣಪ್ಪ, ಮಾಡೋಣ. ನಡೆಯಪ್ಪ, ಅಂತ್ಯ ಸಂಸ್ಕಾರ ಮಾಡೋಣ, ನಡೆಯುವ. ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯ ನೀತಿಯೇ. ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಚಂದನವಪ್ಪಿಸಿಕೊಂಡು ಸಿಂಧೂರವಪ್ಪುಕೊಂಡು ನಗುತ್ತಾಳೆ. ನಲ್ಲಿಗೆ ಪಲ್ಲಕ್ಕಿಗೆ ನಾನೇ ಒಡತಿ ಎಂದು ಮೇರಿತಾಳೆ. ನನ್ನ ಬಾಳ ಭಾಗ್ಯ ದೇವತೆ ಪ್ರತಿ ಪ್ರೀತಿಯಿಂದ
ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ಸಪ್ತಪದಿ ಸುತ್ತುವಾಗ ಹೆತ್ತವರು ಅಕ್ಷತೆ ಚೆಲ್ಲುವರು ಮುತ್ತೈದೆಯಾಗಿರೆಂದು ಮಗಳಿಗೆ ಮಾತ್ರ ಅಲ್ಲಿ ಹರಸುವರು ಮಗನೇನು ಪಾಪ ಮಾಡಿದ ಅವನ್ಯಾವ ಶಾಪ ಬೇಡಿದ ಅರ್ಥಾಂತಿಯನ್ನು ಹೊತ್ತು ಏಕಾಂಗಿಯಾಗಿ ಹೊತ್ತು ಇವನಾಸೆ ಪ್ರೀತಿ ಸೊತ್ತು ಕೊಟ್ಟೋಣ ಶುಭ ಜನ್ಮದ ನಾಯಕಿಯೇ ಮುಷ್ಟಿ ಮಣ್ಣಿಗೆ ಋಣಭಕ್ತಳಾಗಿ ಹರಿಯೋರು ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ